ಬಹಳ ಯೋಚನೆಗೆ ಈಡು ಮಾಡುವಂಥ ಅಂಶ ಅಂತಂದರೆ, ಯಾರು ತನಿಖಾಧಿಕಾರಿಗಳು ಯಾರ್ಯಾರು ಇವತ್ತು ಸೌಜನ್ಯಗಳ ವಿಚಾರದಲ್ಲಿ ತನಿಖೆ ಮಾಡಿದ್ದಾರೆ, ಅವ್ರು ಎಲ್ಲರೂ ಕೂಡ ಒಂದು ಇಕ್ವಿಟಲ್ ಕಮಿಟಿಯ ತನಿಖೆಗೆ ಒಳಪಡಬೇಕು ಅಂತ ಹೇಳುವಂಥದ್ದು ನ್ಯಾಯಾಲಯದ ಒಂದು ತೀರ್ಪು, ಒಂದು ಅಂಶ ಅದು. ಅಂದರೆ ಅವ್ರನ್ನ ಹಿಯರಿಂಗ್ ಅಫಿಷಿಯಲ್ಸ್ ಅಂತ ನ್ಯಾಯಾಲಯ ನ್ಯಾಯಾಧೀಶರು ಕರೆದಿದ್ದಾರೆ. ಇದು ಸರ್ಕಾರಕ್ಕೆ ಘನತೆಯನ್ನು ತಂದುಕೊಡುವಂಥ ವಿಚಾರ ಆಗೋದಿಲ್ಲ. ಒಂದು, ಇದನ್ನು ಸರ್ಕಾರ ಪ್ರಶ್ನಿಸಬೇಕಾಗುತ್ತೆ. ಹಿಯರಿಂಗ್ ಅಫಿಷಿಯಲ್ಸ್ ಅಂತ ಅಂದ ಮೇಲೆ ಅವ್ರನ್ನೆಲ್ಲರನ್ನೂ ಕೂಡ ಇಟ್ಕೊಂಡಿರೋದು ಯಾವುದು? ನಮ್ಮ ಸರ್ಕಾರ. ಅವರು ವೈದ್ಯರಾಗಿರ್ಬೋದು ಅಥವಾ DYSP ಆಗಿರ್ಬೋದು, CID ಅವರಾಗಿರ್ಬೋದು, ಲೋಕಲ್ ಪೊಲೀಸ್ನವರಾಗಿರ್ಬೋದು, ಕಳೆದ 12 ವರ್ಷಗಳಲ್ಲಿ ಸರ್ಕಾರದ ಸಂಬಳದಲ್ಲಿ ಬದುಕುತ್ತಾ ಭಾಳ ಬಡ್ತಿಗಳನ್ನು ಹೊಂದಿ ಬೇರೆ ಬೇರೆ ಸ್ಥಾನಮಾನಗಳನ್ನು ಅಲಂಕರಿಸಿಬಿಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಹಿಯರಿಂಗ್ ಅಫಿಷಿಯಲ್ಸ್ ಅಂತ ನ್ಯಾಯಾಲಯ ಕರೆದಿದ್ದಾಗ ಅದನ್ನು ಗಂಭೀರವಾಗಿ ಸರ್ಕಾರ ತಗೊಳ್ಬೇಕು. ಸರ್ಕಾರದ ಮನೆಯ ಒಳಗಿನ ಹಜಾರದೊಳಗಿನ ರೂಮ್ ಒಳಗೆ ಇರುವಂತಹ ವ್ಯಕ್ತಿಗಳು, ಇವರು ಸರ್ಕಾರದ ವ್ಯಕ್ತಿಗಳು, ಸರ್ಕಾರ ಅವರನ್ನು ಕಾಪಾಡಿಕೊಳ್ಬಾರ್ದು. ಕೂಡಲೇ ಆ ಒಂದು ಅಂಶದಲ್ಲಿ ಏನಿದೆ, ತೀರ್ಪಿನಲ್ಲಿ ಏನಿದೆ, ಅದನ್ನು ಅನುಷ್ಠಾನಕ್ಕೆ ತರುವಂಥ ಕೆಲಸವನ್ನು ಎನ್ಕ್ವೈರಿ ಮಾಡಿ, ಎನ್ಕ್ವೈರಿ ಇನ್ವೆಸ್ಟಿಗೇಷನ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತಹ ಯಾವ ಯಾವ ಪ್ರಕ್ರಿಯೆಗಳಿರ್ಬೋದು, ರಿವ್ಯೂ ಮಾಡಿಸೋದಾಗ್ಬೋದು ಅಥವಾ ಅಪೀಲ್ ಹೋಗುವಂಥದ್ದಾಗ್ಬೋದು ಅಥವಾ ಕಮಿಷನರೇಟ್ ಫಾರ್ಮ್ ಮಾಡೋದಾಗ್ಬೋದು, ಬೇಕಾದಷ್ಟು ವಿಧಾನಗಳಿದೆ ಸರ್ಕಾರ ಮಾಡೋದಾಗಬೇಕು. ಮೊದಲು ಒಂದು ಸಭೆಯನ್ನಾದರೂ ಕರಿಬೇಕಲ್ಲ, ಒಂದು ಸಭೆ ಕರೆದು, ಉನ್ನತ ಮಟ್ಟದ ಒಂದು ಸಭೆ ಕರೆದು, ಇವರನ್ನು ಕರೆದು ಪರೇಡ್ ಮಾಡಿ ನಿಲ್ಲಿಸಿ ಯಾಕೆ ಹಿಂಗೆ ಮಾಡಿದ್ದೀರಂತ ಕೇಳುವಂಥ ಕೆಲಸವನ್ನು ಸರ್ಕಾರ ಮಾಡಿದ್ದೇ ಆದಲ್ಲಿ ಅಲ್ಲಿಗೆ ಸೌಜನ್ಯಳ ಒಂದು ಪ್ರಕರಣದ ಒಂದು ತನಿಖೆಯ ಮೊದಲ ಹೆಜ್ಜೆ ಪ್ರಾರಂಭ ಆಯಿತು ಅಂತ ಅರ್ಥ. ಆ ಕೆಲಸವನ್ನು ಸರ್ಕಾರ ಮಾಡಲೇಬೇಕಾಗುತ್ತೆ. ಈಗ ಒಬ್ಬ ಮಾಮೂಲಿ ವ್ಯಕ್ತಿಯ ಮನೆಯೊಳಗಡೆ ಈ ರೀತಿಯ ಒಂದು ಅಪಾದನೆ ಹೊತ್ಕೊಂಡಿರುವಂತಹ ವ್ಯಕ್ತಿಗಳು ಸೇರ್ಕೊಂಡಿದ್ದರೆ ಅದನ್ನ ನಾವು ಏನು ಮಾಡ್ತೀವಿ? ಕೂಡಲೇ ನುಗ್ಗಿ ಅವ್ರನ್ನ ಎಳ್ಕೊಂಡು ಹೋಗ್ತೀವಿ, ಮತ್ತು ಯಾರು ಆಶ್ರಯ ಕೊಟ್ಟಿರ್ತಾರೆ ಅವರನ್ನು ಕೂಡ ಎನ್ಕ್ವೈರಿ ಮಾಡ್ತೀವಿ, ಯಾಕೆ ನೀವು ಆಶ್ರಯ ಕೊಟ್ಟಿದ್ದೀರಿ ಅಂತ. ಈಗ ಸರ್ಕಾರ ನೀವು ಆಶ್ರಯ ಕೊಟ್ಟಂಥ ಸ್ಥಾನದಲ್ಲಿ ನಿಂತು ಬಿಡ್ತೀರ, ಸರ್ಕಾರ ಇದನ್ನು ಸೂಕ್ಷ್ಮವಾಗಿ ತಗೊಳ್ಳಿಲ್ಲ ಅಂತಂದರೆ ಬಹಳ ಗೌರವಕ್ಕೆ ಕುಂದು ತಂದುಕೊಂಡಂಥ ವಿಚಾರ ಆಗುತ್ತೆ. ಮತ್ತು ಸರ್ಕಾರ ಇದನ್ನು ಒಂದು ಸೂಮುಟ್ಟ ತಗೊಳ್ಬೇಕು. ಇದಕ್ಕೆ ಯಾರು ಸೌಜನ್ಯಳ ತಾಯಿ ಬಂದು ದೂರು ಕೊಡಲಿ ಅಂತಲ್ಲ, ಸರ್ಕಾರ ಎಲ್ಲ ಮಕ್ಕಳಿಗೆ ತಂದೆಯ ಸ್ಥಾನದಲ್ಲಿ ನಿಲ್ಲಬೇಕಾದಂಥದ್ದು. ತಂದೆಯ ಸ್ಥಾನಮಾನದಲ್ಲಿ ಇರುವಂತಹ ಒಂದು ಸರ್ಕಾರ ತನ್ನ ಒಂದು ಬಾಧ್ಯತೆಗಳನ್ನು, ತನ್ನ ಒಂದು ಜವಾಬ್ದಾರಿಯನ್ನು ಮೆರಿಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ನಮ್ಮ ಕರ್ನಾಟಕ ಸರ್ಕಾರನೇ ಇಡಬೇಕು. ಕರ್ನಾಟಕ ಸರ್ಕಾರಕ್ಕೆ ಆ ವಿವೇಚನಾ ಶಕ್ತಿಯೂ ಇದೆ, ಒಂದು ಅಧಿಕಾರ ಇದೆ, ಒಂದು ವಿಶೇಷವಾದ ಅಧಿಕಾರ ಇದೆ. ಜೊತೆಯಲ್ಲಿ ತಾನು ಸಾಕ್ತಾ ಇರೋದು ಹಿಯರಿಂಗ್ ಅಫಿಷಿಯಲ್ಸ್ ಅಂತ ಹೇಳುವಂಥದ್ದನ್ನು ಮರಿಬಾರ್ದು. ಅವರೆಲ್ಲರನ್ನೂ ಕೂಡ ತನಿಖೆ ಒಳಪಡಿಸಿ ಅಂತ ಒಂದು ಘನ ನ್ಯಾಯಾಲಯ ತೀರ್ಪು ಕೊಟ್ಟಿರುವಾಗ ನಾವು ಮೀನಾಮೇಷ ಎಣಿಸ್ತಾ ಇದ್ದಾರೆ. ವಿ ಆಲ್ಸೋ ಬಿಕಮ್ ಅ ಪಾರ್ಟ್ ಆಫ್ ಇಟ್. ಇದನ್ನು ನಾನು ಭಾಳ ನೋವಿನಿಂದ ಹೇಳ್ತೇನೆ. ಯಾಕೆ ಅಂತಂದರೆ ನಮ್ಮ ಮುಖ್ಯಮಂತ್ರಿಗಳು ಜನಪರವಾದಂಥ ಮುಖ್ಯಮಂತ್ರಿಗಳಿದ್ದೀರಿ, ಜೊತೆಯಲ್ಲಿ ಕಾನೂನಿನ ಒಂದು ಹಿನ್ನೆಲೆಯನ್ನು ಹೊಂದಿರುವಂಥದ್ದು ಬಹಳ ರಾಜಕೀಯ ಮುತ್ಸದ್ದಿತನವನ್ನು ತಾವು ಪಡ್ಕೊಂಡಿರುವಂಥದ್ದು. ಅನೇಕ ಬಾರಿ ನಮ್ಮಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೆ ಬೇರೆ ಬೇರೆ ಸಚಿವರಾಗಿದ್ದೀರಿ. ನಿಮಗೆ ವಿಚಾರಗಳು ಲಭ್ಯವಾಗ್ತಾನೆ ಇರುತ್ತೆ, ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ಕೂಡ ಬರ್ತಾ ಇರ್ತವೆ. ಹಾಗಾಗಿ ದಯಮಾಡಿ ಈ ಮಗುವಿಗೋಸ್ಕರ ಯೋಚನೆ ಮಾಡುವಂಥದ್ದು ಮಾಡಿ ಅಂತ ನನ್ನ ಪ್ರಾರ್ಥನೆ ಸರ್.